मान मर्याद निरी ना निम्ह बहुत त्रास आगे ना तक देश नमदे कैदे समाज अनुकूल आगे कैदे समाज फायदे आगे या सरकार ऐन केस बड़बग्र सल अद रोड मार्तर बिजापुर रोड पर्स्थित ऐन यत्ना हुच्चुच्चार स्टेटमेंट को वेरी नॉनसेंस एमएलए ही हैज नो सेंस एट ऑल ही इज अनफिट टू बी एमएलए इज वेरी नॉनसेंस बोलो मत बोलेंगे। हिजाब हमारा हक है, हम हमारे हक के वास्ते लड़ने के लिए तैयार हैं और हमारे हक को जाया नहीं करते, हमें हमारे हक के वास्ते हमें जान देने के लिए भी तैयार हैं। और जो जो बोल रही कि जो हिजाब पहना है तो पाकिस्तान जाओ, उनको मैं बोलना चाहती हूँ कि इस मिट्टी में हमारा खून बचा हुआ है, हमारे उलमा का शहीदों उलमा का खून है और ये इसी मिट्टी से मैं पैदा हुई और इसी मिट्टी में मैं दफन होना चाहती हूँ। हाँ, कोई हमें यहाँ निकाल नहीं सकता। हाँ, मैं उनसे कहना चाहती हूँ कि जाना है तो आप जाए पाकिस्तान को, ये हिंदुस्तान हमारा है, इसके लिए हम जान देने के लिए भी तैयार हैं और हमारी शरीयत पर आँच आने नहीं देंगे। हमारे शरीयत पर कोई उंगली ना उठाए, हम किसी पर कोई उंगली नहीं उठाते। कोई क्यों हमारे ऊपर हमारी इस्लाम पर उंगली उठाना चाह रहे हैं? हाँ, हम हमारे इस्लाम को बचाने के लिए, अपनी शरीयत को बचाने के लिए अपनी जान भी देंगे, हाँ अपना खून भी बहाएंगे, चाहे तो हमारी गर्दन भी कटाएंगे, लेकिन हम क्या हमारे इस्लाम को और हमारी शरीयत को कभी झुकने नहीं देंगे। हाँ, और हिंदुस्तान का मामला है तो हिंदुस्तान हमारा भी है, इसमें तुम्हारे से ज़्यादा हमारा खून बहा हुआ है, इसमें तुम्हारे से ज़्यादा हमारा हक है। हम मरेंगे तो इसी मिट्टी में दफन होंगे, आप मरेंगे तो क्या है राख होकर बह जाओगे। हाँ, मैं इतना ही कह कर के है हिजाब के बारे में यही कहना चाहती हूँ कि ये हमारा हक है और हम हमारे हक को कोई छीन नहीं सकता। अभी कल हाईकोर्ट के अंदर फैसला अगर आपके खिलाफ आया तो अब अगली कार्रवाई क्या करेंगे? हम प्रोटेस्ट करेंगे, जिस तरह हम NRC पर प्रोटेस्ट करे थे उसी तरह हम धरना देंगे। और हम क्या है हमें दो मुआद केंद्र सरकार के, दो मुआद राज्य सरकार के दलित संगठन और हमारे टीपू सुल्तान सोशल ग्रुप तमाम संगठन मिलकर आज जो है आज हमारे बहनों के हिजाब के बारे में जो उडुपी में मसला चल रहा है, इस मसले की वजह से आज हम सब एक जगह जमा होकर एक ताकत बनाकर आज हम ये बताना चाहते हैं कि भाई ये जो मसला है कुछ भी मसला नहीं है, ये जो मसला इन्होंने जो नया खड़ा किया है ये जो है आज तक जो है इन्होंने अपनी सियासत के लिए इस मसले को हल किया करते थे। बाबरी मस्जिद का मसला, राम मंदिर का मसला, आज जो है एक कॉलेज और एक हाई स्कूल एक ऐसी चीज़ है वहाँ पर हिंदू मुस्लिम सिख ईसाई दलित हर एक बच्चा सब मिलजुल के रहता है। आज इन्होंने BJP ने ये जो है अपना जो एक नया खेल रचाया है जहाँ पर छोटे बच्चे जहाँ पर उनको पता भी नहीं है कौन हिंदू कौन मुसलमान, वहाँ पर भी इन्होंने अपनी जो है कि जहरीला जो शब्द जो इस्तेमाल करके आज जो है हिजाब के लिए एक नया एक अपना एक नाटक बनाया है। अभी एक राज्य सरकार से क्या आप निवेदन करते हैं? हम राज्य सरकार से निवेदन करते हैं, देश जब से आज़ाद है यहाँ पर हिंदू मुस्लिम तमाम लोग सेकुलर हैं, क्या हम सेकुलर हैं? हमको सुकून से रहना चाहते हैं क्या? ये जो BJP गवर्नमेंट जो सेंट्रल में और स्टेट में है ये जो नया नया नाटक कर रहे हैं, इस नाटक को हम रिक्वेस्ट करते हैं बंद करो। क्या तुम्हारी राजकीय जो है ने ये हाईस्कूलों में ये क्या कॉलेजों में इसको तुम इस्तेमाल मत करो, एक रिक्वेस्ट है हमारी। अगर आगे दिनों में ये सब चीज़ें अगर ये बंद नहीं करेंगे तो हमारे संगठन की तरफ से उग्र होराटा करेंगे, ये हमारा चैलेंज है। मेरा नाम अनवर हुसैन मकान था, टीपू सुल्तान सोशल ग्रुप जिला अध्यक्ष। ಒಂದು ವಿಚಾರವಾಗಿ ಇವತ್ತೇನು ಸಂಘ ಪರಿವಾರದವರು ಇವತ್ತು ಈ ಒಂದು ಭುಗುಲೇನ ಎಬ್ಬಿಸಿದ್ದಾರೆ, ಇದು ಸಂವಿಧಾನ ವಿರೋಧಿ ಆದಂತಹ ಕೆಲಸ. ಯಾಕಪ್ಪ ಅಂತಂದ್ರೆ ಹಿಜಾಬ್ ಧರಿಸೋದು ನಮ್ಮ ಸ್ವಂತ ಒಂದು ಹಕ್ಕು, ಅದು ನಮ್ಮ ಪ್ರಾರಂಭಿಕ ಪೂರ್ವಜರಿಂದ ಬಂದಂತ ಒಂದು ಕಲ್ಚರ್ ಇದು.
ಇದನ್ನು ಇವರು ಉದ್ದೇಶಪೂರ್ವಕವಾಗಿ ರಾಜಕೀಯ ಒಂದು ಹಿನ್ನೆಲೆ ಇಟ್ಕೊಂಡು ಮತ್ತು ಆರ್ ಎಸ್ ಎಸ್ ಅಜೆಂಡಾವನ್ನು ಇಟ್ಕೊಂಡು ಈ ವಿಜಾಮನ್ನು ವಿರೋಧಿಸ್ತಾ ಇದ್ದಾರೆ. ಇವತ್ತೇನು ಇವರು ನಮ್ಮ ವಿದ್ಯಾರ್ಥಿಗಳನ್ನು ಹೊರಗಾಕಿ ಇವತ್ತು ಸಂಘ ಪರಿವಾರದ ಒಂದು ಮುಖಂಡತ್ವದೊಂದಿಗೆ ಕೇಸರಿ ಶಾಲು ಹಾಕ್ಕೊಂಡು ಏನು ಬರ್ತಾ ಇದ್ದಾರಲ್ಲ, ನಾವು ಕೂಡ ನಮ್ಮ ಸಹೋದರರ ಒಂದು ರಕ್ಷಣೆಗಾಗಿ ನೀಲಿ ಶಾಲನ್ನು ಹಾಕ್ಕೊಂಡು ನೀಲಿ ನಾಮವನ್ನು ನೋಡ್ಕೊಂಡು ಅವ್ರ ರಕ್ಷಣೆ ಮಾಡೋಕ್ಕೆ ನಾವು ಸದಾ ಸಿದ್ಧವಾಗಿರ್ತೀವಿ ಕರ್ನಾಟಕದಲ್ಲಿ. ಯಾಕೆ ಹೇಳ್ತೀನಪ್ಪ ಅಂತಂದರೆ ಇದು ಭಾರತ ದೇಶ, ಇದು ಭಾರತ ದೇಶದಲ್ಲಿ ಸಮಾನತೆಯನ್ನು ಕಾಪಾಡಬೇಕಾಗಿದೆ. ನಾವು ಸಹೋದರತೆಯಿಂದ ಎಲ್ಲ ಧರ್ಮದವರನ್ನು ಸಮಾನವಾಗಿ ಏನು ಕೇಳ್ತಾ ಇದ್ದಾರೆ ಡೈರೆಕ್ಟ್ ಆಗಿ ಸರ್ಕಾರದವ್ರಿಗೆ ಏನು ಕೇಳ್ತಾ ಇದ್ದಪ್ಪ ಅಂತಂದರೆ ಈ ಹಿಜಾಬ್ ಅನ್ನೋದು ನಮ್ಮ ಒಂದು ಸ್ವಂತ ಹಕ್ಕು. ಇದು ನಾವು ಇದನ್ನು ದೈಲಿ ಇವತ್ತಿಂದ ಅಲ್ಲ, ಇದು ಪ್ರಾರಂಭಿಕವಾಗಿ ನಾವು ಇದನ್ನು ಧರಿಸ್ಕೊಂಡು ಬಂದಿದ್ದೀವಿ, ಮುಂದೂ ಧರಿಸ್ತೀವಿ. ನಾವು ಇದನ್ನು ಕೇಳುವಂಥ ನೈತಿಕತೆ ನಿಮಗಿಲ್ಲ, ಇದು ನಮ್ಮ ಹಕ್ಕದ. ಇದನ್ನು ನೀವು ಇದೇ ಮುಂದುವರ್ಸ್ಕೊಂಡು ಹೋದರೆ ಮುಂದಿನ ದಿನಮಾನಗಳಲ್ಲಿ ನಿಮ್ಮನ್ನು ಯಾವ ಮಟ್ಟಕ್ಕೆ ನಾವು ಕಳಿಸ್ಬೇಕು, ಮತ್ತು ಇವು ಆರ್ ಎಸ್ ಎಸ್ ಅಜೆಂಡಾ ವಿದೇಶಿ ಬ್ರಾಹ್ಮಣರ ಮಾತು ಕೇಳಿ ಇದು ಮಾಡ್ತಾ ಇದ್ದೀರಿ. ನೀವು ವಿದೇಶರ ಬ್ರಾಹ್ಮಣರು ಎಲ್ಲಿದ್ದರು ಅದೇ ಜಾಗಕ್ಕೂ ನೀವು ಹೋಗಬೇಕಾಗ್ತದೆ ಅಂತೇಳಿ ನಾನು ಎಚ್ಚರಿಕೆ ಕೊಡ್ತಾ ಇದ್ದೀನಿ ಈ ಒಂದು ಹೋರಾಟದ ಮುಖಾಂತರ. ಅಕ್ಷಯ್ ಕುಮಾರ್, ದಲಿತ ವಿದ್ಯಾರ್ಥಿ ಪರಿಷತ್ ಮುಖಂಡ. ನಮಸ್ಕಾರ. ಇವತ್ತು ವಿಜಯಪುರ ನಗರದಲ್ಲಿ ಪ್ರಗತಿಪರ ಸಂಘಟನೆ ಒಕ್ಕೂಟನು ಕೂಡಿ ಇವತ್ತು ನಾವು ಪ್ರತಿಭಟನೆ ಮಾಡೀವಿ. ಕಾರಣ ಏನಂದರೆ ತಮ್ಮೆಲ್ಲರಿಗೂ ಗೊತ್ತಿದೆ ಮಾಧ್ಯಮದವರಿಗೆ, ಒಂದು ತಿಂಗಳಿನಿಂದ ಉಡುಪಿಯಲ್ಲಿ ಅಥವಾ ಬೆಂಗಳೂರು ಕಡೆ ಕೆಲವು ಭಾಗದಲ್ಲಿ ಹಿಜಾಬನ್ನು ತಗೊಂಡು ಕೆಲವೊಂದು ಕಾಲೇಜಿನಲ್ಲಿ ಇದು ಮಾಡ್ತಾ ಇದ್ದಾರೆ. ನಮ್ಮ ಸಹೋದರಿಯರಿಗೆ ಪ್ರೇಡ್ಲಿಂದ ಕ್ಲಾಸ್ಲಿಂದ ಹೊರಗಡೆಯನ್ನು ಹಾಕ್ತಾ ಇದೆ. ನಮಗೆ ಅರ್ಥ ಆಗ್ತಾ ಇಲ್ಲ, ಯಾಕಂದರೆ ನಮಗೆ ಸ್ವತಂತ್ರ ಸಿಕ್ಕ ಸುಮಾರು 70 ವರ್ಷ ಆಯಿತು. ಆವತ್ತಿನಿಂದ ಇವತ್ತು ಮಟ್ಟ ನಮಗೆ ಹಿಜಾಬ್ ಬಗ್ಗೆ ಯಾರೂ ಏನೂ ಕೇಳಿಲ್ಲ. ನಾವು ಹಾಕುತ್ತಿದ್ದೀವಿ, ನಾವು ಫೇಸ್ಬುಕ್ನಲ್ಲಿ ಸೋಷಲ್ ಮೀಡಿಯಾನಲ್ಲಿ ನೋಡೀವಿ, ಕೆಲವು ನಮ್ಮ ಹಿಂದೂ ಸಹೋದರಿಗರು ಅವರು ಹಿಜಾಬನ್ನು ಹಾಕುತ್ತಿದ್ದರು, ನಾವು ನೋಡಿದ್ದೀವಿ, ನಾವು ಅದು ನೋಡಿದ್ದೀವಿ. ಇವಾಗ ಒಮ್ಮೆ ಇವರಿಗೆ ಹಿಜಾಬನ್ನು ಬ್ಯಾನ್ ಅಂತ ಹೇಳಿ ಅವರು ಹೇಳ್ತಾ ಇದ್ದಾರೆ, ನಮ್ಗೆ ಅರ್ಥ ಆಗ್ತಾ ಇಲ್ಲ. ಇವರು BJP ದವರು ಸರ್ಕಾರ ಬಂದಾಗ ಪ್ರತಿ ಸಲ ಮೈನಾರಿಟಿ ತಗೊಂಡು, ಕ್ರಿಶ್ಚನ್ಸ್ಗೆ ತಗೊಂಡು ಅಥವಾ ದಲಿತರಿಗೆ ತಗೊಂಡು ಏನಾದರೆ ಸ್ಟೆಪ್ನ ಇದು ತಗೋತಿರ್ತಾರೆ, ಅವರು ಸ್ಟೆಪ್ ತಗೋತಾ ಇದ್ದಾರೆ. ಅದಕ್ಕೆ ನಾವು ಇವತ್ತು ಅದು ಖಂಡಿಸಿ ನಾವು ಪ್ರತಿಭಟನೆಯೂ ಮಾಡೀವಿ. ಈ ಮಾಧ್ಯಮ ಮುಖಾಂತರ ನಾವು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ಯಾಕಂದರೆ ಪ್ರತಿ ಸಲ ಈ ಥರ ಮಾಡಿದರೆ ನಡೆಯಲ್ಲ. ಯಾಕಂದರೆ 22 ನಡೆದಿದೆ, 23ನಲ್ಲೇ MP ಇಲೆಕ್ಷನ್ನು ಇದೆ, MLA ಇಲೆಕ್ಷನ್ನು ಇದೆ. ನಾವು ಕರ್ನಾಟಕದಲ್ಲೇ ದಲಿತ ಮತ್ತು ಮೈನಾರಿಟಿ ಕೂಡೇ ಇವತ್ತು ನಾವು ಯಾರಿಗೆ ಗೆಲ್ಲಬೇಕು, ಯಾರಿಗೆ ಸೋಸಬೇಕು, ನಾವು ಅದು ನಿರ್ಧಾರನೂ ತಗೋತೀವಿ. ನನ್ನ ಹೆಸರು ಮುಕದ್ದಸ್ ಇನಾಮದಾರ್ ಅಂತ. ಈಗ ನಗರದ ಶಾಸಕರು ಯಾರಿಗೆ ಹಿಜಾಬ್ ಬೇಕು, ಯಾರಿಗೆ ಉರ್ದು ಬೇಕು, ಅವರು ಪಾಕಿಸ್ತಾನಿಗೆ ಹೋಗ್ರಿ ಅಂತ ಹೇಳ್ತಾರೆ, ಅದ್ರ ಬಗ್ಗೆ ತಾವು ಏನು ಹೇಳ್ತಾರೆ? ಒಳ್ಳೆ ಕ್ವಶನ್ ಇದೆ ನೋಡಿ. ನಮ್ಮ ನಗರ ಶಾಸಕರು ಇವರಿಗೆ ನಾನು 2 ಹೆಸರಿಂದ ಕರಿಬೇಕಂತ ನಾನು ಇಷ್ಟಪಡ್ತೀನಿ. ಯಾಕಂದರೆ ಇವರು BJP ನಲ್ಲಿ ಇದ್ದಾಗ ಬಸವನಗೌಡ R Patil ಅಂತ ಇರ್ತಾರೆ, ಅದೇ ಇವರು JDSನಲ್ಲಿ ಇದ್ದಾಗ ಬೇರೆ ಪಕ್ಷನಲ್ಲಿ ಇದ್ದಾಗ ಇವರು BashirR Yathnal ಅಂತ ನಾನು ಇವರಿಗೆ ಹೇಳೋಕ್ಕೆ ಇಷ್ಟ ಬಯಸ್ತೀನಿ. ಯಾಕಂದರೆ ನೋಡಿ, ಇವರು BJP ಅಲ್ಲಿ ಇದ್ದಾಗ ಗೌಮಾಸನ್ನು ತಿಂತಾರೆ, ಮುಸ್ಲಿಮ್ ಅವ್ರ ಜೊತೆನೂ ಅಡ್ಡಾಡ್ತಾರೆ, ಆದರೆ BJP ನಲ್ಲಿ ಇದ್ದಾಗ ಇವರಿಗೆ ಆಗಲ್ಲ. ಇವರು ಮೋದಿ ಭಕ್ತರು, BJP ಭಕ್ತರಿಲ್ಲ, ಇವರು ಮೋದಿ ಭಕ್ತರು. ವಾಸಲ ಮೋದಿಯವರು ಪಾಕಿಸ್ತಾನ ರಾಷ್ಟ್ರಪತಿಯವರು ಬರ್ತ್ಡೇ ಸೆಲೆಬ್ರೇಷನ್ ಮಾಡೋಕ್ಕೆ ಅಲ್ಲಿ ಹೋಗಿ ಬಿರಿಯಾನಿಯನ್ನು ತಿಂದು ಬಂದಿದ್ದಾರೆ. ಬಹುಶಃ ಅದೇ ಫಾಲೋ ಮಾಡೋದು ಯತ್ನಾಳ ಅವ್ರದ್ದು ಪ್ಲ್ಯಾನ್ ಇದೆ. ಇವರು ಪಾಕಿಸ್ತಾನಿಗೆ ನಾ ಹೋಗ್ತೀನಿ ಅಂತ ಹೇಳೋಕ್ಕೆ ಚಲೋ ಆಗಲ್ಲ. ನಾನು ಅದೇ ಮೈನಾರಿಟಿದವ್ರಿಗೆ ಹೇಳ್ದಂದ್ರೆ ಅವರು ಇದಕ್ಕೆ ಇದು ಮಾಡಿಕೊಡ್ತಾರಂತ ಅವರು ಇದು ಮಾಡ್ತಾರೆ. ನಾನು ಕೇಂದ್ರ ಸರ್ಕಾರಕ್ಕೆ ಆಗ್ರಹ ಮಾಡ್ತೀನಿ, ನಮ್ಮ ಬಸವನಗೌಡ ಅವರಿಗೆ ಒಂದ್ಸಲ ಪಾಕಿಸ್ತಾನ್ಗೆ ಕಳಿಸಿ ಅಲ್ಲಿಂದ ಬಿರಿಯಾನಿ ತಿನ್ನಿಸಿ ಕರ್ಕೋಬೇಕಂತ ನಾನು ಕೇಳ್ಕೊತೀನಿ. ಮಂಗಳೂರು ಮತ್ತು ಉಡುಪಿದಲ್ಲಿ ಹಿಜಾಬ್ ಹಾಕೊಂಡು ನೀವು ಶಾಲೆ ಒಳಗೆ ಬರಬಾರ್ದು, ಸ್ಟೂಡೆಂಟಿಗೆ ತೊಂದರೆ ಕೊಡ್ತಾ ಇದ್ದಾರೆ, ಇದರ ಬಗ್ಗೆ ಏನು ಹೇಳ್ತೀರಾ? ಸರ್ ನೋಡಿ ಸರ್, ಈ BJP ಗೌರ್ಮೆಂಟ್ ಇರೋದು BJP ಗೌರ್ಮೆಂಟ್ ಅಲ್ಲ, ಇದು ಮೋದಿ ಫಾಲೋವರ್ಸು. ಮೋದಿ ಅವರು ಫಸ್ಟ್ ಎಲ್ಲ ಗೆದ್ದಾಗ ಅವರು ಒಂದು ಇದು ಮಾಡಿದರು, ವಿದ್ಯಾರ್ಥಿಗಳಿಗೆ ಜಾಬ್ ಕೂಡ ಅಂತ ಹೇಳಿದ್ಮೇಲೆ ಅವರೇನಂದರು, ನನ್ನ ಕಡೆ ಒಂದು ಉದಾಹರಣೆ ಇದೆ, ಡಿಗ್ರಿ ಪಾಸ್ ಆದಂಥ ವ್ಯಕ್ತಿ ಒಬ್ಬ ಪಕೋಡ ಮಾರ್ತಾ ಇದ್ದಾನೆ, ಅದೇ ನೀವು ಎಲ್ಲರೂ ಪಾಸ್ ಆದ ನಂತರ, ನೀವು ಎಲ್ಲರೂ ಒಳ್ಳೆ ಎಜುಕೇಟೆಡ್ ಆದ ನಂತರ ಪಕೋಡ ಮಾರ ಅಂತ ಹೇಳಿದರು. ಅದೇ ಕುರಿತು ಈಗ ಡಿಗ್ರಿ ತೊಗೊಂಡ್ರು ಎಲ್ಲ ವೆಲ್ ಎಜುಕೇಟೆಡ್ ಇತ್ತಂದ್ರೆ ಯಾರೂ ಪಕೋಡ ಮಾರಲ್ಲ. ಅದಕ್ಕೆ ಅದು ಅವರು ಒಂದು ಕನಸಕ್ಕೆ ನನಸು ಮಾಡೋಕ್ಕೆ
ಕರ್ನಾಟಕ ನಲ್ಲಿ ನಮ್ಮ ಯೂತ್ರಿಗೆ ಎಜುಕೇಶನ್ ನಿಂದ ದೂರ ಇಡಕ್ಕೆ ಇದು ನಿರ್ಣಯವನ್ನು ತಗೊಂಡಿದ್ದಾರೆ. ಇದರಲ್ಲಿ ಬಹಳಷ್ಟು ಲಾಸ್ ಇದೆ. ನಾನು ಒಂದು ಮಾತು ಕೇಳಕ್ಕೆ ಇಷ್ಟಪಡ್ತೀನಿ. ನೋಡಿ ಸರ್, ಇದು ಉಡುಪಿನಲ್ಲಿ ಆಗ್ತಾ ಇದೆ. ಆ ಕಾಲೇಜ್ನಲ್ಲಿ ಯಾರಾದರೂ ಎಂ ಪಿ ಮಕ್ಕಳಿದ್ದಾರೆ, ಎಮ್ ಎಲ್ ಎ ಮಕ್ಕಳಿದ್ದಾರೆ, ಅಥವಾ ಯಾರಾದ್ರೂ ಪೊಲಿಟಿಕಲ್ ಕನೆಕ್ಟೆಡ್ ಯಾರಾದರೂ ಮಕ್ಕಳಿದ್ದಾರೆ? ಇಲ್ಲಲ್ವಾ? ಯಾರಿದ್ದಾರೆ? ಬಡವರು, ಬಡವ್ರ ಮಕ್ಕಳು, ಕೂಲಿ ಕಾರ್ಮಿಕರು, ಅವ್ರ ಮಕ್ಕಳನ್ನು ಓದ್ತಾ ಇದ್ದಾರಲ್ಲ, ಅವ್ರ ಕಳಗೆ ಶಾಲ ಹಾಕೇಶನ್ ಕಳಿಸ್ತಾರೆ, ಅವರವರೇ ಮಾಡ್ತಾರೆ. ಸರ್, ಸರ್, ನನ್ನ ಹೆಸರು ಮುಕದ್ದೆ ಸಿನಾಮ್ದಾರ್ ಅಂತ, ಟಿಪ್ಪು ಸುಲ್ತಾನ್ ಸೋಷಿಯಲ್ ಗ್ರೂಪ್ ಡಿಸ್ಟ್ರಿಕ್ಟ್ ವರ್ಕಿಂಗ್ ಪ್ರೆಸಿಡೆಂಟ್. ಮುಚೆ ತೋ ಬಸ್ ಹೋ ಗಯಾ ಹೈ, ರೋಜ್ ತರಕಾರಿ ವಾಲೋ ಕಾ ಇಂತಜಾರ್ ಕರೂ, ಫಿರ್ ದಾಮ್ ಕಮ್ ಕರ್ನೆ ಕೆ ಲಿಯೆ ಉನ್ಸೆ ರಿಕ್ವೆಸ್ಟ್ ಕರೂ. ಅರೆ ದೀದಿ, ಅಬ್ ಬಿಗೋಸ್ ಹೈ ನಾ, ವೋ ಭಿ ಬೆಸ್ಟ್ ಕ್ವಾಲಿಟಿ ಕೆ ಸಾಥ್, ಅಚ್ಛೆ ಡಿಸ್ಕೌಂಟ್ ಕೆ ಸಾಥ್, 30 ಮಿನಿಟ್ ಮೇ ಆಪ್ಕೆ ಘರ್ ತಕ್. ಸಚ್ ಮೇ? ಜಿ ಹಾಂ. ಕ್ಯಾ ನಾಮ್ ಬತಾಯಾ ಆಪ್ಕಾ? ಬಿಗೋಸ್. ಅಭಿ ಡೌನ್ಲೋಡ್ ಕರೋ ಔರ್ ಘರ್ ಬೈಠೆ ಜೋ ಚಾಹೆ ವೋ ಮಂಗಾಓ.